ಕನ್ನಡ ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ. ಇವತ್ತಿನ ವಿಡಿಯೋದಲ್ಲಿ 2024 ನವೆಂಬರ್ನಲ್ಲಿ 850 ಚದುರಡಿ ಅಂದರೆ 8.5 ಚದರ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ, ಅಂದರೆ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು, ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಮತ್ತು ಈ ಚದುರಡಿ ಲೆಕ್ಕದಲ್ಲಿ ಸೇರದಿರುವ ಕೆಲಸಗಳು ಸಂಪ್, ಸೆಪ್ಟಿಕ್ ಟ್ಯಾಂಕ್, ಕಾಂಪೌಂಡ್, ಮೇನ್ ಗೇಟ್, ಟೆಂಪರರಿ ಇಬಿ ಲೈನ್, ಪ್ಲ್ಯಾನ್ ಅಪ್ರೂವಲ್, ಬ್ಲೂ ಪ್ರಿಂಟ್, ಸಿಮೆಂಟ್ ಸೆಡ್ ಅಂತ ಈ ಕೆಲಸಗಳಿಗೂ ಎಷ್ಟು ಖರ್ಚಾಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಮೊದಲು 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. ಸಿಮೆಂಟ್ 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು 425 ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ 320 ರೂಪಾಯಿ, ಅಂದರೆ 425 ಬ್ಯಾಗ್ ಸಿಮೆಂಟಿಗೆ 1,36,000 ಆಗುತ್ತೆ. ಸಿಮೆಂಟ್ ಒಂದು ಬ್ಯಾಗ್ 280 ರೂಪಾಯಿಯಿಂದ ಸಿಗುತ್ತೆ. ನೆಕ್ಸ್ಟು ಸ್ಟೀಲ್, ಕಬ್ಬಿಣ, ಕಾಲಮ್ ಪೋಸ್ಟ್, ಟೈ ಬೀಮ್, ಸಿಲ್ ಮ್ಯಾಟ್, ಲಿಂಟಲ್ ಮತ್ತು ಸಜಾ, ಮನೆಯ ರೂಫ್ ಈ ಕೆಲಸಗಳಿಗೆಲ್ಲ ಸೇರಿಸಿ 3,600 kg ಕಬ್ಬಿಣ ಬೇಕಾಗುತ್ತೆ. 1 kg ಕಬ್ಬಿಣ 70 ರೂಪಾಯಿ, ಅಂದರೆ 2,52,000 ಆಗುತ್ತೆ. ಕಬ್ಬಿಣ 1 kg 60 ರೂಪಾಯಿಗೂ ಸಿಗುತ್ತೆ, 75 ರೂಪಾಯಿಗೂ ಸಿಗುತ್ತೆ. ನೀವು 3 ಫ್ಲೋರ್ 4 ಫ್ಲೋರ್ ಕಟ್ಟುತ್ತೀರಾ ಅಂದರೆ ಸ್ಟೀಲ್ನ ಸೈಜ್ ಮತ್ತು ಎಣಿಕೆ ವೇರಿ ಆಗುತ್ತೆ, ಆಗ ಕಬ್ಬಿಣದ ಖರ್ಚು ಜಾಸ್ತಿಯಾಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ 15,000 ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ 10 ರೂಪಾಯಿ, ಅಂದರೆ 15,000 ಇಟ್ಟಿಗೆಗೆ 1,50,000 ಆಗುತ್ತೆ. ರೂಮ್ಗಳ ಸೈಜ್ ಕಡಿಮೆ ಮಾಡಿ ರೂಮ್ಗಳ ಎಣಿಕೆ ಜಾಸ್ತಿ ಮಾಡಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ, ಆಗ ಖರ್ಚು ಜಾಸ್ತಿ ಆಗುತ್ತೆ. ಇಟ್ಟಿಗೆ ನಮ್ಮ ಊರಿನಲ್ಲಿ 6 ರೂಪಾಯಿಗೆ ಸಿಗುತ್ತೆ ಅಂತ ಕಮೆಂಟ್ ಮಾಡ್ತಾರೆ, ಯಾವ ಊರು ಅಂತ ಕಮೆಂಟ್ ಮಾಡಿಲ್ಲ. ನಿಮ್ಮ ಊರಿನಲ್ಲಿ ಇಟ್ಟಿಗೆಯ ಬೆಲೆ ಎಷ್ಟು ಅಂತ ಊರಿನ ಹೆಸರಿನ ಸಹಿತ ಕಮೆಂಟ್ ಮಾಡಿ, ಮತ್ತೆಲ್ಲರಿಗೂ ಉಪಯೋಗವಾಗುತ್ತೆ. ನೆಕ್ಸ್ಟು ಎಮ್ ಸ್ಯಾಂಡ್ 1,700 CFT ಬೇಕಾಗುತ್ತೆ. ಒಂದು CFT 40 ರೂಪಾಯಿ, ಅಂದರೆ 1,700 CFT ಎಮ್ ಸ್ಯಾಂಡ್ಗೆ 68,000 ಆಗುತ್ತೆ. ಪಿ ಸ್ಯಾಂಡ್ 800 CFT ಬೇಕಾಗುತ್ತೆ. ಒಂದು CFT 45 ರೂಪಾಯಿ, ಅಂದರೆ 800 CFT ಪಿ ಸ್ಯಾಂಡ್ಗೆ 36,000 ಆಗುತ್ತೆ. ಪ್ಲಾಸ್ಟರಿಂಗ್ಗೆ ಮಾತ್ರ ಪಿ ಸ್ಯಾಂಡ್ ಬಳಸಿ, ಮತ್ತು ಎಲ್ಲ ಕೆಲಸಗಳಿಗೂ ಎಮ್ ಸ್ಯಾಂಡ್ ಬಳಸಿ. ಪ್ಲಾಸ್ಟರಿಂಗು ಕೂಡ ಪಟ್ಟಿ ಮಾಡುವ ಗೋಡೆಗಳಿಗೆ ಮಾತ್ರ ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಮಿಶ್ರಣ ಮಾಡಿ ಬಳಸಿ, ಇಲ್ಲ ಎಮ್ ಸ್ಯಾಂಡ್ ಮಾತ್ರ ಬಳಸಿ. ನೆಕ್ಸ್ಟು 3/4 ಇಂಚ್ ಜಲ್ಲಿ 1,500 CFT ಬೇಕಾಗುತ್ತೆ. ಒಂದು CFT 38 ರೂಪಾಯಿ, ಅಂದರೆ 1,500 CFT 3/4 ಇಂಚ್ ಜಲ್ಲಿಗೆ 57,000 ಆಗುತ್ತೆ. 1.5 ಇಂಚ್ ದಪ್ಪ ಜಲ್ಲಿ 400 CFT ಬೇಕಾಗುತ್ತೆ. ಒಂದು CFT 36 ರೂಪಾಯಿ, ಅಂದರೆ 14,400 ರೂಪಾಯಿ ಆಗುತ್ತೆ. ಬೋರ್ಡರ್ಸ್ ಕಲ್ಲು 1,000 CFT ಬೇಕಾಗುತ್ತೆ. ಒಂದು CFT 30 ರೂಪಾಯಿ, ಅಂದರೆ 30,000 ಆಗುತ್ತೆ. ಮನೆಯ ಹೊರಗಡೆ ಗೋಡೆಗಳಿಗೆ ಮಾತ್ರ. ಮಣ್ಣು ಗ್ರಾವೆಲ್ 2,000 CFT ಬೇಕಾಗುತ್ತೆ. ಒಂದು CFT 18 ರೂಪಾಯಿ, ಅಂದರೆ 36,000 ಆಗುತ್ತೆ. ಮಣ್ಣು ಕೆಲವೊಂದು ಜಾಗದಲ್ಲಿ ಒಂದು ಟ್ರ್ಯಾಕ್ಟರ್ 500,000ಕ್ಕೆ ಸಿಗುತ್ತೆ ಅಂತ ಕಮೆಂಟ್ ಮಾಡುತ್ತಾರೆ. ನಿಮ್ಮ ಊರು ಯಾವುದು, ಬೆಲೆ ಎಷ್ಟು ಅಂತ ಕಮೆಂಟ್ ಮಾಡಿ. ಈ ನಿಮ್ಮ ಮಾಹಿತಿ ಮತ್ತೆಲ್ಲರಿಗೂ ಉಪಯೋಗವಾಗುತ್ತೆ. ಮುಖ್ಯವಾಗಿ ಬೇಸ್ಮೆಂಟ್ ಎತ್ತರ ಜಾಸ್ತಿ ಆಗ್ತಾ ಮಣ್ಣಿನ ಖರ್ಚು ಜಾಸ್ತಿ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ 1,50,000 ಆಗುತ್ತೆ. ಟೈಲ್ಸ್, ಫ್ಲೋರ್ ಟೈಲ್ಸ್ 850 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ 55 ರೂಪಾಯಿ, ಅಂದರೆ 46,750 ರೂಪಾಯಿ ಆಗುತ್ತೆ. ವಾಲ್ ಟೈಲ್ಸ್ 300 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ 45 ರೂಪಾಯಿ, ಅಂದರೆ 13,500 ರೂಪಾಯಿ ಆಗುತ್ತೆ. ಗ್ರಾನೈಟ್ ಅಪ್ರಾಕ್ಸಿಮೇಟ್ ಆಗಿ 10,000 ಆಗುತ್ತೆ. ನೆಕ್ಸ್ಟು ಚೌಕಟ್ಟು, ಬಾಗಿಲು, ಕಿಟಕಿ ತಗೊಳ್ಳೋಕ್ಕೆ ಮೇನ್ ಡೋರ್ 1, ರೂಮ್ ಡೋರ್ 2, ಕಿಟಕಿ 5, ಟಾಯ್ಲೆಟ್ ಬಾತ್ರೂಮ್ ಡೋರ್ 2 ಎಲ್ಲ ಸೇರಿಸಿ 1,20,000 ಆಗುತ್ತೆ.
ನೆಕ್ಸ್ಟು ಪೇಂಟ್ ತಗೊಳ್ಳೋಕ್ಕೆ ಮನೆಯ ಒಳಗೆ ಮಾತ್ರ ಪಟ್ಟಿ ಮಾಡಿದರೆ ವೈಟ್ ಸಿಮೆಂಟ್, ಪಟ್ಟಿ, ಪ್ರೈಮರ್, ಎಮಲ್ಸನ್ ಎಲ್ಲ ಸೇರಿಸಿ 90,000 ಆಗುತ್ತೆ. ಸಿಮೆಂಟ್ 1,36,000, ಸ್ಟೀಲ್ ಕಬ್ಬಿಣ 2,52,000, ಕೆಂಪು ಇಟ್ಟಿಗೆ 1,50,000, ಎಮ್ ಸ್ಯಾಂಡ್, ಪಿ ಸ್ಯಾಂಡ್ 1,04,000, ಜೆಲ್ಲಿ 71,400, ಬೋರ್ಡರ್ಸ್ ಕಲ್ಲು 30,000, ಮಣ್ಣು 36,000, ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ 1,50,000, ಟೈಲ್ಸ್ ಗ್ರಾನೈಟ್ 70,250, ಚೌಕಟ್ಟು ಬಾಗಿಲು ಕಿಟಕಿ 1,20,000, ಪೇಂಟ್ 90,000. ಎಲ್ಲ ಸೇರಿಸಿ 850 ಚದುರಡಿ 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ 12,09,650 ರೂಪಾಯಿಗಳು ಆಗುತ್ತೆ. ಸಾಮಗ್ರಿಗಳ ಬ್ರ್ಯಾಂಡ್, ಕ್ವಾಲಿಟಿ ಮತ್ತು ಊರಿಗೆ ತಕ್ಕಂತೆ ಈ ಖರ್ಚು ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೆಲೆ ಅಂತ ತಿಳಿದಿದ್ದರೆ ಊರಿನ ಹೆಸರಿನ ಸಹಿತ ಕಮೆಂಟ್ ಮಾಡಿ. ಮತ್ತೆಲ್ಲರಿಗೂ ನಿಮ್ಮ ಈ ಮಾಹಿತಿ ಉಪಯೋಗವಾಗುತ್ತದೆ. ಈಗ 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಫಸ್ಟು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಕಬ್ಬಿಣ ಕಟ್ಟುವುದು, ಸೆಟ್ರಿಂಗ್ ಹೊಡೆಯುವುದು ಅಂತ ಈ ಕೆಲಸಗಳಿಗೆ 1 ಸ್ಕ್ವೇರ್ ಫೀಟ್ 430 ರೂಪಾಯಿ ಅಂದರೆ 850 ಸ್ಕ್ವೇರ್ ಫೀಟ್ಗೆ 3,65,500 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ 2 ಕೆಲಸಗಳಿಗೂ ಸೇರಿಸಿ 1 ಸ್ಕ್ವೇರ್ ಫೀಟ್ 65 ರೂಪಾಯಿ ಅಂದರೆ 850 ಸ್ಕ್ವೇರ್ ಫೀಟ್ ಮನೆಗೆ 55,250 ರೂಪಾಯಿ ಆಗುತ್ತೆ. ಎಲೆಕ್ಟ್ರಿಕಲ್ ಸ್ಕ್ವೇರ್ ಫೀಟ್ 33 ರೂಪಾಯಿ, ಪ್ಲಂಬಿಂಗ್ ಸ್ಕ್ವೇರ್ ಫೀಟ್ 32 ರೂಪಾಯಿಗೆ ಕೆಲಸ ಮಾಡುತ್ತಾರೆ. ನೆಕ್ಸ್ಟು ಮರದ ಕೆಲಸ ಮಾಡಲು 1 ಸ್ಕ್ವೇರ್ ಫೀಟ್ಗೆ 150 ರೂಪಾಯಿ ಅಂದರೆ 200 ಸ್ಕ್ವೇರ್ ಫೀಟ್ಗೆ ಮಾಡಬೇಕಾಗುತ್ತೆ, 30,000 ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಿಸಲು 1 ಸ್ಕ್ವೇರ್ ಫೀಟ್ 22 ರೂಪಾಯಿ ಅಂದರೆ ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್, ಗ್ರಾನೈಟ್ ಸೇರಿಸಿ 1,300 ಸ್ಕ್ವೇರ್ ಫೀಟ್ ಹಾಕಬೇಕಾಗುತ್ತೆ, 28,600 ರೂಪಾಯಿ ಆಗುತ್ತೆ. ನೆಕ್ಸ್ಟು ಪೇಂಟಿಂಗ್ ಮಾಡಲು 1 ಸ್ಕ್ವೇರ್ ಫೀಟ್ಗೆ 50 ರೂಪಾಯಿ ಅಂದರೆ ಮನೆಯ ಒಳಗೆ ಮನೆಯ ಹೊರಗೆ ಎಲ್ಲ ಸೇರಿಸಿ 850 ಸ್ಕ್ವೇರ್ ಫೀಟ್ ಮನೆಗೆ ಪೇಂಟ್ ಮಾಡಲು 42,500 ರೂಪಾಯಿ ಆಗುತ್ತೆ. ಮುಖ್ಯವಾಗಿ ಸಿವಿಲ್ ವರ್ಕ್ 1 ಸ್ಕ್ವೇರ್ ಫೀಟ್ಗೆ 350ರಿಂದ 500ರವರೆಗೆ ಕೆಲಸ ಮಾಡುತ್ತಾರೆ. ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸ ಮಾಡುತ್ತಾರೆ, ಯಾವ ರೀತಿಯ ಮನೆ, ಸ್ಟ್ರಕ್ಚರಲ್ ಡಿಸೈನ್, ಯಾವ ಊರು, ಅಲ್ಲಿಯ ಜನರ ಕೂಲಿ ಎಷ್ಟು, ಇದಕ್ಕೆ ತಕ್ಕಂತೆ ಈ ಸ್ಕ್ವೇರ್ ಫೀಟ್ ರೇಟ್ ವೇರಿಯಾಗುತ್ತೆ. ಟೈಲ್ಸ್ ಕೆಲಸದಲ್ಲಿ ಫ್ಲೋರ್ ಟೈಲ್ಸ್ 16 ರೂಪಾಯಿಯಿಂದ, ವಾಲ್ ಟೈಲ್ಸ್ 18 ರೂಪಾಯಿಯಿಂದ, ಗ್ರಾನೈಟ್ 20 ರೂಪಾಯಿಯಿಂದ ಹಾಕಿಕೊಡುವವರು ಇದ್ದಾರೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು 26 ರೂಪಾಯಿಯಿಂದ 36 ರೂಪಾಯಿಯವರೆಗೆ ಮಾಡುತ್ತಾರೆ. ಪೇಂಟಿಂಗ್ ಕೆಲಸ ಮಾಡಲು ಮೆಟೀರಿಯಲ್ ಮತ್ತು ಲೇಬರ್ ಸೇರಿಸಿ ಸ್ಕ್ವೇರ್ ಫೀಟ್ 100 ರೂಪಾಯಿಗೆ ಮಾಡುವವರು ಇದ್ದಾರೆ. ಜನರ ಕೂಲಿ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದ್ದರು, ದಕ್ಷಿಣ ಕನ್ನಡ ಸೈಡ್ನಲ್ಲಿ ಚಾ, ಊಟ, ಬಸ್ ಚಾರ್ಜ್ ಕೂಡ ಕೊಡಬೇಕು. ಕಾರ್ಪೆಂಟರ್ಗೆ ಮರದ ಕೆಲಸ ಮಾಡಲು 1 ಸ್ಕ್ವೇರ್ ಫೀಟ್ಗೆ 350 ಅಂತ. ಈ ಸ್ಕ್ವೇರ್ ಫೀಟ್ ರೇಟ್ ಅನ್ನೋದು ಊರಿಗೆ ಊರು ರೇಟ್ ವೇರಿಯಾಗುತ್ತೆ. ನಿಮ್ಮ ಊರಿನಲ್ಲಿ ಯಾವ ಕೆಲಸಕ್ಕೆ ಎಷ್ಟು ರೇಟ್ ಅಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲರಿಗೂ ಉಪಯೋಗವಾಗುತ್ತೆ. ಸಿವಿಲ್ ವರ್ಕ್ನಲ್ಲಿ ಸೆಪ್ಟಿಕ್ ಟ್ಯಾಂಕ್, ಸಂಪ್, ವಾಟರ್ ಟ್ಯಾಂಕ್, ಕಾಂಪೌಂಡ್ ವಾಲ್, ಎಲಿವೇಷನ್, ಸ್ಟೇರ್ಕೇಸ್, ಪಾರಾಫಿಟ್ ವಾಲ್, ರೂಫ್ ಮೇಲೆ ಫ್ಲೋರಿಂಗ್ ಅಂತ ಅನೇಕ ಕೆಲಸಗಳು ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಮಾಡುವುದಿಲ್ಲ. ಕೆಲವು ಜನ ಇಲ್ಲ ಅನೇಕ ಜನ ನಾನು ತಿಳಿಸಿದ ಈ ಕೆಲಸಗಳಲ್ಲಿ ಒಂದೆರಡು ಕೆಲಸಗಳನ್ನು ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಮಾಡಿಕೊಡಬಹುದು. ಮನೆಯ ಕೆಲಸ ಕೊಡುವಾಗಲೇ ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುತ್ತೆ, ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುವುದಿಲ್ಲ, ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರದಿರುವ ಕೆಲಸಗಳಿಗೆ ಹೇಗೆ ಹಣ ಕೊಡುವುದು, ಡೈಲಿ ಕೂಲಿನ ಇಲ್ಲ ಈ ಕೆಲಸಗಳಿಗೆ ರೇಟ್ ಇದೆಯಾ, ಇದ್ದರೆ ಯಾವ ಯಾವ ಕೆಲಸಕ್ಕೆ ಸ್ಕ್ವೇರ್ ಫೀಟ್ ಎಷ್ಟು ಅಂತ
ರೇಟ್ ಮಾತಾಡುವಾಗಲೇ ಈ ಕೆಲಸಗಳಿಗೂ ಸೇರಿಸಿ ಮಾತಾಡಿಕೊಂಡು ಕೆಲಸ ಕೊಡುವುದು ಉತ್ತಮ. ಕನ್ಸ್ಟ್ರಕ್ಷನ್ ಅಗ್ರಿಮೆಂಟ್ ಇದ್ದರೆ ಎಲ್ಲರಿಗೂ ಒಳ್ಳೆಯದು. ಸಿವಿಲ್ ವರ್ಕ್ 3,65,500, ಎಲೆಕ್ಟ್ರಿಕಲ್ ಅಂಡ್ ಪ್ಲಂಬಿಂಗ್ ವರ್ಕ್ 55,250, ವುಡ್ ವರ್ಕ್ 30,000, ಟೈಲ್ಸ್ ವರ್ಕ್ 28,600, ಪೇಂಟಿಂಗ್ ವರ್ಕ್ 42,500 ಎಲ್ಲ ಸೇರಿಸಿ 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಕೂಲಿ ಮಾತ್ರ 5,21,850 ರೂಪಾಯಿ ಆಗುತ್ತೆ. 850 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಸೇರಿಸಿ 17,31,500 ರೂಪಾಯಿಗಳು ಆಗುತ್ತೆ. ಅಂದರೆ ಒಂದು ಚದುರಡಿಗೆ 1 ಸ್ಕ್ವೇರ್ ಫೀಟ್ಗೆ 2,038 ರೂಪಾಯಿ ಆಗುತ್ತೆ. 850 ಚದರಡಿ ಮನೆಗಳಿಗೆಲ್ಲ ಒಂದೇ ಥರದ ಖರ್ಚು ಬರುವುದಿಲ್ಲ. 1,750ರಿಂದ 2,600ರವರೆಗೆ ನೀವು ಮನೆ ಕಟ್ಟುವ ಜಾಗ, ಸಾಮಗ್ರಿಗಳ ಬೆಲೆ, ಕೆಲಸಗಾರರ ಕೂಲಿ, ಬೇಸ್ಮೆಂಟಿನ ಎತ್ತರ, ಸಾಮಗ್ರಿಗಳ ಬ್ರ್ಯಾಂಡ್, ಎಲಿವೇಷನ್, ಸ್ಟ್ರಕ್ಚರ್ ಡಿಸೈನ್ ಇದಕ್ಕೆ ತಕ್ಕಂತೆ ಮನೆ ಕಟ್ಟುವ ಖರ್ಚು ಜಾಸ್ತಿ ಆಗಬಹುದು, ಇಲ್ಲ ಕಡಿಮೆಯಾಗಬಹುದು. ಈಗ 850 ಸ್ಕ್ವೇರ್ ಫೀಟ್ ಮನೆಯನ್ನು ಬಿಟ್ಟು ಸಂಪ್, ಸೆಪ್ಟಿಕ್ ಟ್ಯಾಂಕ್, ಕಾಂಪೌಂಡ್, ಸ್ಟೇರ್ಕೇಸ್, ಮೇನ್ ಗೇಟ್, ಟೆಂಪರರಿ ಇಬಿ ಲೈನ್, ಸಿಮೆಂಟ್ ಶೆಡ್ ಇವೆಲ್ಲಕ್ಕೂ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಫಸ್ಟು ಸಂಪ್. 8,000 ಲೀಟರ್ ಸಂಪ್ ಅಂದರೆ ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ 70,000 ಆಗುತ್ತೆ. ಸೆಪ್ಟಿಕ್ ಟ್ಯಾಂಕಿಗೂ ಇದೇ ಖರ್ಚು ಬರುತ್ತೆ. ಕಾಂಪೌಂಡ್ ಕಟ್ಟಲು ಮನೆಯ ಸುತ್ತಲೂ 4 ಸೈಡ್ ಸೇರಿಸಿ 150 ಅಡಿ ಉದ್ದ ಅಂದರೆ ಗೇಟ್ಗೆ 10 ಅಡಿ ಬಿಟ್ಟು 140 ಅಡಿಗೆ ಕಾಂಪೌಂಡ್ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ 2,60,000 ಆಗುತ್ತೆ. ಸಂಪ್, ಸೆಪ್ಟಿಕ್ ಟ್ಯಾಂಕ್ ಮತ್ತು ಕಾಂಪೌಂಡ್ಗೆ ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಬ್ರಿಕ್ಸ್ ಉಪಯೋಗ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ. ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿದರೆ ಇನ್ನಷ್ಟು ಖರ್ಚು ಕಡಿಮೆಯಾಗುತ್ತೆ. ಕಾಂಪೌಂಡ್ಗೆ 9 ಇಂಚ್ ಗೋಡೆಗೆ ಬದಲು 4 ಇಂಚ್ ಗೋಡೆ ಕಟ್ಟಿದರೆ ಖರ್ಚು ಕಡಿಮೆಯಾಗುತ್ತೆ. ನೆಕ್ಸ್ಟು ಸ್ಟೇರ್ಕೇಸ್ ಮಾಡಲು ಅಪ್ರಾಕ್ಸಿಮೇಟ್ ಆಗಿ ಸೆಟ್ರಿಂಗ್ ಹೊಡೆದು ಕಬ್ಬಿಣ ಕಟ್ಟಿ ಕಾಂಕ್ರೀಟ್ ಹಾಕಿ ಮೆಟ್ಟಲುಗಳನ್ನು ಇಟ್ಟಿಗೆಯಿಂದ ಕಟ್ಟಿ ಫಿನಿಶಿಂಗ್ ಮಾಡಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ 60,000 ಆಗುತ್ತೆ. ಮೇನ್ ಗೇಟ್ 8 ಅಡಿ ಅಗಲ 6 ಅಡಿ ಎತ್ತರ ಅಂದರೆ ಕಡಿಮೆ ಅಂದರೂ ಗೇಟ್ ಮತ್ತು ಫಿಟ್ಟಿಂಗ್ ಮಾಡಲು ಕೂಲಿ ಎರಡೂ ಸೇರಿಸಿ 25,000 ಆಗುತ್ತೆ. ನೆಕ್ಸ್ಟು ಮನೆಯ ಹೊರಗೆ ಟಾಯ್ಲೆಟ್ ಬಾತ್ರೂಮ್ ಕಟ್ಟಲು ಅಂದರೆ ಸಾಮಗ್ರಿಗಳು, ಫಿಟ್ಟಿಂಗ್ಸ್ ಮತ್ತು ಸಿವಿಲ್ ವರ್ಕ್, ಪ್ಲಂಬಿಂಗ್, ಎಲೆಕ್ಟ್ರಿಕಲ್, ಪೇಂಟಿಂಗ್ ಕೆಲಸಗಳಿಗೆಲ್ಲ ಸೇರಿಸಿ 1,00,000 ಆಗುತ್ತೆ. ಸ್ಟೇರ್ಕೇಸ್ ಕೆಳಗಡೆ ಬಾತ್ರೂಮ್ ಟಾಯ್ಲೆಟ್ ನಿರ್ಮಾಣ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ. ಟೆಂಪರವರಿ ಇಬಿ ಲೈನ್ ತಗೊಳ್ಳೋಕ್ಕೆ ವೈರಿಂಗ್, ಮೀಟರ್, ಕೆಲಸಗಾರರ ಕೂಲಿ ಎಲ್ಲ ಸೇರಿಸಿ 25,000 ಆಗುತ್ತೆ. ಇದು ಮಾತ್ರವಲ್ಲ, ಕಾಂಪೌಂಡ್ಗೆ ಮನೆಗೆ ಮಧ್ಯೆ ಇರುವ ಜಾಗವನ್ನು ಮಣ್ಣು ತುಂಬಿ 1.5 ಇಂಚ್ ದಪ್ಪಜಲ್ಲಿ ಕಾಂಕ್ರೀಟ್ ಹಾಕಿ ಟೈಲ್ಸ್ ಇಲ್ಲ ಸಿಮೆಂಟ್ ಗಾರೆ ಹಾಕಿ ಫ್ಲೋರಿಂಗ್ ಹಾಕುವುದು, ಕೆಲಸಗಾರರಿಗೆ ಟೆಂಪರರಿ ಟಾಯ್ಲೆಟ್ ಕಟ್ಟಿದರೆ ಅದರ ಖರ್ಚು ಅಂತ ಒಂದು 30,000 ಆಗುತ್ತೆ. ನಾನು ತಿಳಿಸಿದ ಈ ಖರ್ಚು ಒಂದು ಅಪ್ರಾಕ್ಸಿಮೇಟ್ ಲೆಕ್ಕ ಮಾತ್ರ. 850 ಚದುರಡಿ ಮನೆ ಕಟ್ಟುವ ಎಲ್ಲರಿಗೂ ಇದೇ ಖರ್ಚು ಬರುವುದಿಲ್ಲ. ಕೆಲವೊಂದು ಮನೆಗಳಿಗೆ ಖರ್ಚು ಜಾಸ್ತಿಯಾಗುತ್ತೆ, ಕೆಲವೊಂದು ಮನೆಗಳಿಗೆ ಖರ್ಚು ಕಡಿಮೆಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ತಿಳಿಸಬೇಕು ಅಂದರೆ ಕಮೆಂಟ್ ಮಾಡಿ. ಮನೆ ಕಟ್ಟುವ ಖರ್ಚು ಮತ್ತು ಮನೆ ಕಟ್ಟುವುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸಗಾರ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಹಾಯ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.